ಗಳಲ್ಲಿ ನಾವು ನಮ್ಮ ರಾಜಕಾರಣಿಗಳನ್ನು ನೋಡ್ತೀವಿ. ಯಾವುದೇ ಒಂದು ಕೆಲಸ ಮಾಡಬೇಕು ಅಂದ್ರೂ ಕೂಡ ದೊಡ್ಡ ದೊಡ್ಡ ಪ್ರಭಾವಿಗಳಿದ್ರೆ ಅವರನ್ನು ಮುಟ್ಟಕ್ಕೆ ಹೋಗಲ್ಲ. ಅದರಲ್ಲೂ ಕೂಡ ಇತ್ತೀಚೆಗೆ ನಾವು ನೋಡಿದ ಹಾಗೆ ಯಾವುದೇ ರಾಜಕಾಲುವೆ ನೋಡಿ, ಇಷ್ಟು ವರ್ಷದಿಂದ ರಾಜಕಾಲುವೆಯಿಂದ ತೊಂದರೆ ಆಗ್ತಾ ಇದೆ ನಮಗೆ ಅಂತ ಹೇಳಿದ್ರು ಕೂಡ ಯಾವುದೇ ದೊಡ್ಡ ದೊಡ್ಡವರ ಮನೆಯನ್ನು ಒಡೆಯೋದಕ್ಕೆ ಅಥವಾ ದೊಡ್ಡ ದೊಡ್ಡವರು ಇರುವಂಥ ಏರಿಯಾಕ್ಕೆ ಏನು ಬುಲ್ಡೋಸರ್ ಅಥವಾ ಜೆ ಸಿ ಬಿನ ನುಗ್ಗಿಸೋದಕ್ಕೆ ಯಾರು ಮುಂದೆ ಹೋಗಲ್ಲ, ಹಿಂಜರಿತಾರೆ. ಯಾಕಪ್ಪ ಅಂದರೆ ನಮ್ಗೆ ಯಾಕೆ ಬೇಕಪ್ಪ ಬೇಡ ಅಂತ ಹೇಳಿ, ಯಾಕಂದರೆ ನಾಳೆ ನಮ್ಗೆ ಬೇಕಾಗ್ತಾರೆ ಅವರು ಅಂತ ಹೇಳಿ ದೊಡ್ಡ ದೊಡ್ಡವ್ರನ್ನ ಮುಟ್ಟಕ್ಕೆ ಹೋಗಲ್ಲ. ಆದರೆ ಪ್ರಭಾವಿಗಳಿಗೆ ಬಗಲಿಲ್ಲ, ದೊಡ್ಡವರಿಗೆ ಜಗಲಿಲ್ಲ. ಎಷ್ಟೇ ಪಿತೂರಿ ಮಾಡಿದರೂ ಕ್ಯಾರೇ ಅನ್ನಲಿಲ್ಲ. ಜನಪರ ಜನಪ್ರತಿನಿಧಿ ಇದ್ದರೆ ಹೀಗಿರಬೇಕು ಅಂತ ಗೊತ್ತಾಗಿದ್ದು ಮೊನ್ನೆ. ಮೊನ್ನೆ ಮಳೆ ನೀರು ನಿಂತತ್ತಲ್ಲ 3 ದಿವಸ ಬೆಂಗಳೂರಿನ ಪೂರ್ವ ಭಾಗದಲ್ಲಿ, ಅದಕ್ಕೂ ಮೊದಲೇ ಮಳೆ ಬರೋದಕ್ಕಿಂತ ಮೊದಲೇ ಶುರುವಾಗಿತ್ತು. ಅದು ಆದರೂ ಕೂಡ ಕೆಲವು ಪಿತೂರಿಯನ್ನು ಕೂಡ ಮಾಡೋದಕ್ಕೆ ಶುರು ಮಾಡಿದ್ರು ಶಾಸಕರ ಮೇಲೆ. ಆದರೆ ಈ ಶಾಸಕರು ಯಾವುದಕ್ಕೂ ಕೂಡ ಜಗ್ಗದೆ, ಯಾವುದೇ ಪಿತೂರಿಗೂ ಕೂಡ ಬಗ್ಗದೆ ಇವತ್ತು ತಾನು ಕೊಟ್ಟ ಮಾತಿಗೆ ತಕ್ಕ ಹಾಗೆ ಯಾವುದು ಜನರ ರಕ್ಷಣೆಗೋಸ್ಕರ ನಿಂತು ಬಿಟ್ಟಿದ್ದಾರೆ. ಅಕ್ರಮಗಳ ವಿರುದ್ಧ ತೊಡೆ ತಟ್ಟಿದ್ದಾರೆ ಎಂಎಲ್ಎ. ಇದು ಎಂಎಲ್ಎ ಅರವಿಂದ್ ಲಿಂಬಾವಳಿ ಸಾಹಸದ ಕಥೆ. ಪ್ರಭಾವಿಗಳ ಒತ್ತಡಕ್ಕೆ ಮಣಿಯಲಿಲ್ಲ, ದೊಡ್ಡವರಿಗೆ ಜಗಳೂ ಇಲ್ಲ. ಎಷ್ಟೇ ಪಿತೂರಿ ಮಾಡಿದರೂ ಕೂಡ ಯಾವ ಪಿತೂರಿಗೂ ಕ್ಯಾರೇ ಅನ್ನಲಿಲ್ಲ. ಜನಪರ ಪ್ರತಿನಿಧಿ ಅಂದರೆ ಹಿಂಗಿರಬೇಕು ಅಂತ ತೋರಿಸ್ಕೊಟ್ಟಂತಹ ಎಂಎಲ್ಎ ಇವರು. ಜನರ ರಕ್ಷಣೆಗಾಗಿ ಪಣ ತೊಟ್ಟು ನಿಂತಿದ್ದಾರೆ ಶಾಸಕ ಅರವಿಂದ್ ಲಿಂಬಾವಳಿಯವರು. ಇದು ಎಂಎಲ್ಎ ಅರವಿಂದ್ ಲಿಂಬಾವಳಿಯವರ ಸಾಹಸದ ಕತೆ. ಉಗ್ರಂ ವೀರಂ ಅರವಿಂದ್ ಲಿಂಬಾವಳಿ ಮಾಡಿದ್ದೇನು ಗೊತ್ತಾ? ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಏನು ಒತ್ತುವರಿಯಾಗಿದೆಯೋ ಅದೆಲ್ಲವನ್ನ ಕೂಡ ತೆರವುಗೊಳಿಸೋದಕ್ಕೆ ಪಣ ತೊಟ್ಟು ನಿಂತಿದ್ದಾರೆ. ಜನಪ್ರತಿನಿಧಿಗಳು ಅಂತಂದ್ರೆ ಜನಪರವಾಗಿರುವಂತಹ ಜನಪ್ರತಿನಿಧಿಗಳು ಅಂದರೆ ಹೀಗಿರಬೇಕು ಅಂತ ತೋರಿಸ್ಕೊಟ್ಟಂಥವರು ಅರವಿಂದ್ ಲಿಂಬಾವಳಿಯವರು. ಯಾಕಂದರೆ ಇಷ್ಟು ದಿನ ಬಹಳಷ್ಟು ಜನಪ್ರತಿನಿಧಿಗಳಿದ್ದಾರೆ, ಅವ್ರು ಯಾರೂ ಕೂಡ ತಮ್ಮ ಕ್ಷೇತ್ರದಲ್ಲಿ ರಿಸ್ಕ್ ಅಂತ ಅನ್ನುವಂತಹ ಯಾವುದೇ ಕೆಲಸಗಳು ಕೂಡ ಕೈ ಹಾಕೋದಿಲ್ಲ. ಎಲ್ಲಿ ಹಣ ಬರುತ್ತೆ ಅಥವಾ ಎಲ್ಲಿ ಕಮಿಷನ್ ಸಿಗುತ್ತೆ ಅಥವಾ ಇನ್ನೊಂದು ಮತ್ತೊಂದು ಅಂತ ಹೋಗ್ತಾರೆ ಬಿಟ್ಟರೆ ಬೇರೆ ಯಾವುದಕ್ಕೂ ಕೂಡ ಜನಪರವಾಗಿ ಕಾಳಜಿ ತೋರಿಸುವಂತಹ ಜನಪ್ರತಿನಿಧಿಗಳನ್ನು ಇವತ್ತು ಕಾಣೋದು ಬಹಳ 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 ವಿರಳ. ಅದರ ಮಧ್ಯದಲ್ಲಿ ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅದೇನೇ ಪಿತೂರಿ ನಮ್ಮ ಮಧ್ಯೆ ಮಾಡಿದ್ರೂ ಪರವಾಗಿಲ್ಲ, ನಾನು ಜನಪರವಾಗಿ ಕೆಲಸ ಮಾಡ್ತೇನೆ ಅಂತ ತೋರಿಸ್ಕೊಟ್ಟಂಥವರು ಅರವಿಂದ್ ಲಿಂಬಾವಳಿಯವರು. ಯಾಕಂದರೆ ಕಳೆದ 3 ದಿನಗಳಲ್ಲಿ, ಕಳೆದ ಬಾರಿ ಬಂದಂಥ ಮಳೆಯಲ್ಲಿ, 3 ದಿನದ ಮಳೆಯಲ್ಲಿ ಯಾವ ರೀತಿಯಾಗಿ ಅವರ ಕ್ಷೇತ್ರದಲ್ಲಿ ಜನ ನೊಂದಿದ್ರು,
ಕಣ್ಣೀರ್ ಹಾಕಿದ್ರು ಅನ್ನೋದು ಅವರಿಗೆ ಗೊತ್ತಿದೆ. ಹಾಗಾಗಿ ಮತ್ತೊಮ್ಮೆ ಜನರಿಗೆ ಕಣ್ಣೀರನ್ನು ಹಾಕಿಸಬಾರದು, ಅದೆಷ್ಟೇ ಪ್ರಭಾವಿಗಳಿದ್ರು ಸರಿಯೇ ನಾನು ಜನರ ಪರವಾಗಿ ನಿಲ್ತೀನಿ ಅಂತ ಹೇಳಿ ಧೈರ್ಯ ಮಾಡಿ ಮುನ್ನುಗ್ದಂತವರು ಅರವಿಂದ್ ಲಿಂಬಾವಳಿಯವರು.